ಲೋಕಸಭೆ ಚುನಾವಣೆಯ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಈ ಸುದ್ದಿ ಕೇವಲ ನ್ಯೂಸ್ 18 ಕನ್ನಡದಲ್ಲಿ ಮಾತ್ರ. ಲೋಕಸಭೆ ಚುನಾವಣೆಯ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಈ ಸುದ್ದಿ ಕೇವಲ ನ್ಯೂಸ್ 18 ಕನ್ನಡದಲ್ಲಿ ಮಾತ್ರ. ದೊಡ್ಡವರನ್ನ ರಾಜಕೀಯವಾಗಿ ಮುಗಿಸೋ ಸ್ಕೆಚ್ ಅನ್ನ ಹಾಕಲಾಗಿದೆ, ಪ್ಲಾನ್ ಅನ್ನ ಮಾಡಲಾಗಿರುವಂತದ್ದು. ಯಾರು ಆ ದೊಡ್ಡವರು, ಯಾವ ರೀತಿಯಾದಂತ ಎಕ್ಸ್ಕ್ಲೂಸಿವ್ ಆದಂತ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ಅನ್ನೋದನ್ನ ಇನ್ನ ಕೆಲವೇ ಕ್ಷಣಗಳಲ್ಲಿ ಬ್ರೇಕ್ ಮಾಡ್ತೀವಿ. ಯಾರು ಯಾರಿಗೆ ಸ್ಕೆಚ್ ಅನ್ನ ಹಾಕಿದ್ದಾರೆ ಗೊತ್ತಾ? ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿದೆ ಈ ಒಂದು ಸುದ್ದಿ. ನ್ಯೂಸ್ 18 ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಇಲ್ಲಿ ಯಾರು ಯಾರಿಗೆ ಸ್ಕೆಚ್ ಅನ್ನ ಹಾಕಿದ್ದಾರೆ, ಯಾವ ಪಕ್ಷದವರು ಯಾವ ನಾಯಕನಿಗೆ ಸ್ಕೆಚ್ ಅನ್ನ ಹಾಕಿದ್ದಾರೆ ಅನ್ನೋದನ್ನ ಕೂಡ ತೋರಿಸ್ತಾ ಇದೀವಿ. ನ್ಯೂಸ್ 18 ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಇಲ್ಲಿ ಪ್ರಮುಖವಾಗಿ ದೊಡ್ಡ ದೊಡ್ಡ ನಾಯಕರಿಗೆ ಸ್ಕೆಚ್ ಅನ್ನ ಹಾಕಲಾಗಿರುವಂತದ್ದು. ಯಾವ ಪಕ್ಷ, ಯಾವ ಪಕ್ಷದ ನಾಯಕರು ಸ್ಕೆಚ್ ಅನ್ನ ಹಾಕಿದ್ದಾರೆ, ಯಾವ ರೀತಿಯಾಗಿ ರಾಜಕೀಯದಿಂದ ಮುಗಿಸೋಕೆ ಮುಂದಾಗಿದ್ದಾರೆ, ಇದೆಲ್ಲದರ ಬಗ್ಗೆ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಲೋಕಸಭೆ ಚುನಾವಣೆ ಹತ್ರ ಬರ್ತಿದ್ದ ಹಾಗೆ ದಿನೇ ದಿನೇ ರಂಗೇರ್ತಾ ಇದೆ. ಓರ್ವ ನಾಯಕನೇ ರಾಷ್ಟ್ರ ನಾಯಕರ ಟಾರ್ಗೆಟ್ ಆಗಿರುವಂತದ್ದು. ಈ ನಾಯಕನನ್ನ ಕೆಡ್ಡಾಗೆ ಕೆಡವಲು ದಿಲ್ಲಿಯಲ್ಲಿ ಸ್ಕೆಚ್ ಅನ್ನ ಹಾಕಲಾಗಿದೆ. ನ್ಯೂಸ್ 18 ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಆ ಒಬ್ಬ ನಾಯಕನನ್ನ ಟಾರ್ಗೆಟ್ ಮಾಡಲಾಗಿದೆ. ರಾಷ್ಟ್ರ ನಾಯಕರು ಆ ಒಬ್ಬ ನಾಯಕನನ್ನ ಸೋಲಿಸೋದಕ್ಕೋಸ್ಕರ ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸಿದ್ದಾರೆ. ಆ ನಾಯಕ ಆದ್ರೂ ಯಾರು, ಯಾವ ಪಕ್ಷದವರು, ಇನ್ಯಾವ ಪಕ್ಷದವರು ಇವರನ್ನ ಸೋಲಿಸೋದಕ್ಕೋಸ್ಕರ ಕೆಡ್ಡವನ್ನ ತೋಡಿದ್ದಾರೆ, ದಿಲ್ಲಿಯಲ್ಲಿ ಸ್ಕೆಚ್ ಅನ್ನ ಯಾವ ರೀತಿಯಾಗಿ ರೆಡಿ ಮಾಡಲಾಗಿದೆ, ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಒಬ್ಬ ನಾಯಕ ಯಾರು ಅನ್ನೋದನ್ನ ಕೂಡ ತೋರಿಸ್ತಾ ಇದೀವಿ. ಖರ್ಗೆಗೆ ಕೆಡ್ಡವನ್ನ ತೋಡಿದ್ದಾರಂತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಖರ್ಗೆಯನ್ನ 12 ಔಟ್ ಮಾಡಲು ನಡೆದಿದೆ ರಣತಂತ್ರ. ಅಂದ್ರೆ ಇಲ್ಲಿ 11 ಬಾರಿ ಸೋಲಿಲ್ಲದ ಸರದಾರ ಅನ್ನುವ ಹೆಸರನ್ನ ಪಡೆದುಕೊಂಡಿರುವಂತಹ ಖರ್ಗೆ ಅವರನ್ನ 11 ಸ್ಟಾಪ್ ಮಾಡ್ಬಿಡೋಣ, 12 ಎಂಟ್ರಿ ಆಗೋದಕ್ಕೆ ಕೊಡೋದೇ ಬೇಡ, 11 ಸೋಲ್ಸ್ಬಿಡೋಣ ಅವರನ್ನ ಅನ್ನುವ ಲೆಕ್ಕಾಚಾರವನ್ನ ಮಾಡಲಾಗಿದೆ. ಇದು ನಿಮ್ಮ ಕೊನೆ ಚುನಾವಣೆ ಅಂತ ಹೇಳಿದ್ರು ಪಿಎಂ ನರೇಂದ್ರ ಮೋದಿ ಅವರು. ಅದನ್ನ ನಿಜ ಮಾಡಲು ಹೊರಟಿದ್ದಾರೆ ನರೇಂದ್ರ ಮೋದಿ ಅವರು. ಸೊ ಹೀಗಾಗಿನೇ ಖರ್ಗೆ ಅವರನ್ನ ಇಲ್ಲಿ ಪ್ರಮುಖವಾಗಿ ಟಾರ್ಗೆಟ್ ಮಾಡಲಾಗಿದೆ. ಸೋಲಿಲ್ಲದ ಸರದಾರನಿಗೆ ಸೋಲಿನ ರುಚಿಯನ್ನ ಉಳಿಸ್ತಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅನ್ನುವ ಪ್ರಶ್ನೆ ಇದ್ದಿದೆ. ಹಾಗಾದ್ರೆ ಪಿಎಂ ಮೋದಿಯ ಕಲಬುರಗಿ ಆಪರೇಷನ್ ಪ್ಲಾನ್ ಆದ್ರೂ ಏನು? ನ್ಯೂಸ್ 18 ಕನ್ನಡದಲ್ಲಿ ಕಲಬುರಗಿ ಆಪರೇಷನ್ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 9 ಬಾರಿ ಸತತವಾಗಿ ವಿಧಾನಸಭೆಗೆ, ಇನ್ನ 2 ಬಾರಿ ಸತತವಾಗಿ ಲೋಕಸಭೆಗೆ ಆಯ್ಕೆ ಆಗಿರುವಂತ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋಲಿಸೋದಕ್ಕೋಸ್ಕರ ಎಲ್ಲಾ ರೀತಿಯಾದಂತ ಸಿದ್ಧತೆ, ಪ್ಲಾನು, ಮಾಸ್ಟರ್ ಪ್ಲಾನು, ಎಲ್ಲಾ ಸ್ಟ್ರಾಟಜಿಯನ್ನ ಹಿಡಿದಿದ್ದಾರೆ ಬಿಜೆಪಿ ಅವರು. ಅದರಲ್ಲೂ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಕಲಬುರಗಿ ಆಪರೇಷನ್ಗೆ ಕೈ ಹಾಕಿದ್ದಾರೆ. ಮಾರ್ಚ್ 6 ಕಲಬುರಗಿಗೆ ಬರ್ತಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಕಲಬುರಗಿ ನೆಲದಲ್ಲೇ ನಿಂತು ಹೆಣೆಯಲಿದ್ದಾರೆ ರಣತಂತ್ರವನ್ನ. ಖರ್ಗೆಯನ್ನ ಸೋಲಿಸಲು ಬರ್ತಿದ್ದಾರೆ ಬಿಜೆಪಿಯ ಇನ್ನೊಬ್ರು ದೊಡ್ಡ ಲೀಡರ್ ಬರ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅವರಿಗೆ ಟಾರ್ಗೆಟ್ ಅನ್ನ ಕೂಡ ನೀಡಿರುವಂತದ್ದು ಕಲಬುರಗಿ ನೆಲದಲ್ಲೇ ನಿಂತು ಹೆಣೆಯಲಿದ್ದಾರೆ ಆ ಒಂದು ರಣತಂತ್ರವನ್ನ. ಖರ್ಗೆ ಸೋಲಿಸಲು ಬರ್ತಿದ್ದಾರೆ ಬಿಜೆಪಿಯ ದೊಡ್ಡ ಲೀಡರ್. ಆ ದೊಡ್ಡ ಲೀಡರ್ ಆದ್ರೂ ಯಾರು, ಯಾರಿಗೆ ಇಲ್ಲಿ ಟಾಸ್ಕ್ ಅನ್ನ ನೀಡಲಾಗಿದೆ? ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸೋಲಿಲ್ಲದ ಸರ್ದಾರ್ನನ್ನ ಸೋಲಿಸುವುದಕ್ಕೋಸ್ಕರ ಯಾವ ನಾಯಕನಿಗೆ ಟಾರ್ಗೆಟ್ ಅನ್ನ ನೀಡಲಾಗಿದೆ? ಖರ್ಗೆಗೆ ಕೆಡ್ಡವನ್ನ ತೋಡೋದಕ್ಕೆ ರೆಡಿಯಾಗಿದ್ದಾರೆ ಆ ನಾಯಕ. ಅವರನ್ನ ಖುದ್ದು ಮೋದಿಯೇ ಈ ಕಾರ್ಯಕ್ಕೆ ನೇಮಿಸಿದ್ದಾರೆ. ಇವರನ್ನ ಸೋಲಿಸ್ಲೇಬೇಕು ಹೇಗಾದ್ರೂ ಮಾಡಿ ಅಂತ. ಒಂದು ಕಾಲದಲ್ಲಿ ಇಡೀ ಬಿಜೆಪಿಯನ್ನ ಆಳಿದಂತಹ ವ್ಯಕ್ತಿ ಅವರು, ಅವರಿಗೆ ಈ ಟಾರ್ಗೆಟ್ ಅನ್ನ ನೀಡಲಾಗಿರುವಂತದ್ದು. ನೀವು ಹೇಗಾದ್ರೂ ಮಾಡಿ, ಏನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂದಿನ ಲೋಕಸಭೆಯಲ್ಲಿ ಇರಬಾರ್ದು, ಇಲ್ಲಿ ಅಂದ್ರೆ ಲೋಕಸಭೆಯಲ್ಲಿ ಎಂಟ್ರಿ ಆಗಬಾರ್ದು, ಇಲ್ಲಿಗೆ ಕೊನೆ ಆಗಬೇಕು ಅನ್ನುವ ರೀತಿಯಲ್ಲಿ ಟಾರ್ಗೆಟ್ ಅನ್ನ
ನೀಡಿದ್ದಾರಂತೆ. ಅವರನ್ನ ಖುದ್ದು ಮೋದಿಯೇ ಈ ಕಾರ್ಯಕ್ಕೆ ನೇಮಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ಕಾಲದಲ್ಲಿ ಇಡೀ ಬಿಜೆಪಿಯನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಟಿಕೊಂಡಿದ್ದಂತಹ ವ್ಯಕ್ತಿ ಖರ್ಗೆಗೆ ಕೆಡ್ಡವನ್ನ ತೋಡೋದಕ್ಕೆ ಇವರಿಗೆ ಟಾಸ್ಕ್ ಅನ್ನ ನೀಡಲಾಗಿದೆ. ಯಾರು ಅದು? ಸೋಲಿಲ್ಲದ ಸರದಾರನನ್ನ ಸೋಲಿಸಬೇಕು ಅಂದ್ರೆ ಅಷ್ಟು ಈಸಿ ಅಲ್ಲ. ಸೊ ಹೀಗಾಗಿ ಬಿಜೆಪಿ ಒಂದು ದೊಡ್ಡ ಪ್ಲಾನ್ ಅನ್ನ ಮಾಡಿರುವಂತದ್ದು. ಅದಕ್ಕೋಸ್ಕರನೇ ಸ್ವತಃ ಪಿಎಂ ನರೇಂದ್ರ ಮೋದಿ ಅವರೇ ಈ ಒಂದು ದೊಡ್ಡ ಟಾಸ್ಕ್ ಗೆ ಕೇಂದ್ರದ ಒಬ್ಬ ನಾಯಕನಿಗೆ ಇಲ್ಲಿ ಟಾಸ್ಕ್ ಅನ್ನ ನೀಡಲಾಗಿರುವಂತದ್ದು. ಯಾರಪ್ಪ ಅಂತಹ ದೊಡ್ಡ ನಾಯಕ ಇದು? ಪ್ರಮುಖವಾಗಿ ಆ ದೊಡ್ಡ ನಾಯಕನ ಹಿನ್ನೆಲೆ ನೋಡೋದಾದ್ರೆ ಎರಡು ಬಾರಿ ಅವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಆಗಿದ್ರು. ಬಿಜೆಪಿಯನ್ನೇ ನಿಯಂತ್ರಣದಲ್ಲಿ ಇಟ್ಟಿಕೊಂಡಿದ್ದಂತ ವ್ಯಕ್ತಿ ಅವರು ರಾಜನಾಥ್ ಸಿಂಗ್. ಅವರು ಯಾರು ಅಲ್ಲ, ಬೇರೆ ಯಾರು ಅಲ್ಲ, ಕೇಂದ್ರದ ಗೃಹ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು. ಅವರ ಹೆಗಲಿಗೆ ಟಾಸ್ಕ್ ಅನ್ನ ನೀಡಲಾಗಿದೆ. ಕಲಬುರಗಿ ಲೋಕಸಮರದ ಹೊಣೆಯನ್ನ ನೀಡಲಾಗಿದೆ. ಗೃಹ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರ ಹೆಗಲಿಗೆ ಈ ಒಂದು ಟಾಸ್ಕ್ ಅನ್ನ ನೀಡಲಾಗಿದೆ. ಏನ್ ಟಾಸ್ಕ್ ಅಂದ್ರೆ ಕಲಬುರಗಿ ಲೋಕಸಭೆ ಸಮರದ ಹೊಣೆಯನ್ನ ನೀಡಲಾಗಿದೆ ರಾಜನಾಥ್ ಸಿಂಗ್ ಅವರಿಗೆ. ಖರ್ಗೆ ಅವರಿಗೆ ಕೆಡ್ಡಕ್ಕೆ ಬೀಳಿಸಲು ಪಿಎಂ ನರೇಂದ್ರ ಮೋದಿ ಅವರೇ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಕೇಂದ್ರದ ಗೃಹ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರಿಗೆ. ರಾಜನಾಥ್ ಸಿಂಗ್ ಗೆ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸುವಂತಹ ಅತಿ ದೊಡ್ಡ ಹೊಣೆಯನ್ನ ನೀಡಲಾಗಿದೆ. ರಾಜನಾಥ್ ಸಿಂಗ್ ಗೆ ಖರ್ಗೆಯನ್ನ ಸೋಲಿಸಬೇಕೆಂಬ ಟಾಸ್ಕ್ ಅನ್ನ ನೀಡಲಾಗಿರುವಂತದ್ದು. ಮೋದಿ ಸೂಚನೆಯಂತೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಕೇಂದ್ರದ ಗೃಹ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು. ಇಲ್ಲಿ ನೋಡ್ತಾ ಇದ್ದೀವಿ ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ ಬೇರೆಲ್ಲೂ ಕೂಡ ಸಿಗೋದಿಲ್ಲ. ಏಕೆಂದ್ರೆ ನ್ಯೂಸ್ 18 ಕನ್ನಡಕ್ಕೆ ಬಲ್ಲ ಮೂಲಗಳಿಂದ ಬಂದಿರುವಂತಹ ಮಾಹಿತಿ. ರಾಜ್ಯ ನಾಯಕರೊಂದಿಗೆ ಈಗ ಆಲ್ರೆಡಿ ರಾಜನಾಥ್ ಸಿಂಗ್ ಅವರು ನಿರಂತರವಾದಂತಹ ಸಂಪರ್ಕದಲ್ಲಿದ್ದಾರೆ. ಹೇಗಾದ್ರೂ ಮಾಡಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋಲಿಸ್ಬೇಕು, ಮತ್ತೆ ಲೋಕಸಭೆಗೆ ಎಂಟ್ರಿ ಕೊಡಬಾರದು ಮಲ್ಲಿಕಾರ್ಜುನ ಖರ್ಗೆ ಅವರು. ಈ ರೀತಿಯಾದಂತಹ ಒಂದು ಸ್ಟ್ರಾಟಜಿಯನ್ನ ರೂಪಿಸಲಾಗ್ತಾ ಇರುವಂತದ್ದು. ಅದರ ನೇತೃತ್ವವನ್ನ ಟಾಸ್ಕ್ ಅನ್ನ ನೀಡಿರೋದು ಬಿಜೆಪಿ ರಾಜನಾಥ್ ಸಿಂಗ್ ಅವರಿಗೆ. ಸೊ ಹೀಗಾಗಿ ರಾಜನಾಥ್ ಸಿಂಗ್ ಅವರು ಯಾವ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ, ರಾಜ್ಯ ನಾಯಕರೊಂದಿಗೆ ರಾಜನಾಥ್ ಸಿಂಗ್ ಅವರು ನಿರಂತರವಾದಂತಹ ಸಂಪರ್ಕದಲ್ಲೂ ಕೂಡ ಇದ್ದಾರೆ, ಯಾವ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸಲಾಗ್ತಾ ಇದೆ, ಮತದಾರರನ್ನ ಓಲೈಸಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ನಿರಂತರವಾದಂತಹ ಸಂಪರ್ಕದಲ್ಲಿದ್ದಾರೆ. ಮೋದಿ ಪ್ಲಾನ್ ಅನ್ನ ಕೇಳಿ ಕಂಗಾಲಾಗಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರೇನಾದ್ರೂ ಕಂಗಾಲಾಗ್ಬಿಟ್ಟಿದ್ದಾರಾ ಮೋದಿ ಅವರ ಈ ಒಂದು ಮಾಸ್ಟರ್ ಪ್ಲಾನ್ಗೆ? 11 ಚುನಾವಣೆ ಗೆದ್ದಿರುವಂತಹ ಖರ್ಗೆಗೆ ಶುರುವಾಗಿದೆ ನಡುಕ, ಏನಾದ್ರೂ ಶುರುವಾಗ್ಬಿಟ್ಟಿದ್ಯಾ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ? 12ನೇ ಚುನಾವಣೆ ಸೋಲೋ ಭಯದಲ್ಲಿದ್ದಾರಾ ಮಲ್ಲಿಕಾರ್ಜುನ ಖರ್ಗೆ ಅವರು? ಸೋಲಿಲ್ಲದ ಸರದಾರನಿಗೆ ಎದುರಾಗ್ತಾ ಇದೆಯಾ ಸೋಲಿನ ಆತಂಕ? ಯಾಕೆಂದ್ರೆ ಬಿಜೆಪಿ ಈ ರೀತಿಯಾದಂತಹ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ ಅಂದ್ರೆ ಎಂತಹ ನಾಯಕನಿಗಾದ್ರೂ ಕೂಡ ಸ್ವಲ್ಪ ಮಟ್ಟಿಗಾದ್ರೂ ಭಯ ಕಾಡುತ್ತೆ. ಅದರಲ್ಲೂ ಈ ಬಾರಿಯ ಒಂದು ಲೋಕಸಭೆ ಎಲೆಕ್ಷನ್ ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಮೋದಿ ಅವರನ್ನ ಪಿಎಂ ಮಾಡಬಾರ್ದು, ಅಧಿಕಾರಕ್ಕೇರಬಾರ್ದು ಅನ್ನುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸಾಕಷ್ಟು ಒಂದು ರಣತಂತ್ರವನ್ನ, ಚಕ್ರ ವ್ಯೂಹವನ್ನ ರೂಪಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ತಮ್ಮ ಅತಿ ದೊಡ್ಡ ಶಕ್ತಿ ಆಗಿರುವಂತ ಮಲ್ಲಿಕಾರ್ಜುನ ಖರ್ಗೆ ಅವರೇ ಸೋತ್ಬಿಟ್ರೆ ಹೇಗೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಸೊ ಹೀಗಾಗಿನೇ ಬಿಜೆಪಿ ಈ ರೀತಿಯಾದಂತ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ. ರಾಜ್ಯದ ಪ್ರಮುಖ ನಾಯಕ, ರಾಷ್ಟ್ರ ನಾಯಕ ಅಂತ ಗುರುತಿಸಿಕೊಂಡಿರುವಂತ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋಲಿಸೋದಕ್ಕೋಸ್ಕರ ಎಲ್ಲಾ ರೀತಿಯಾದಂತ ಸಿದ್ಧತೆಯನ್ನ ಬಿಜೆಪಿ ಮಾಡಿದೆ. 9 ಬಾರಿ ಶಾಸಕರಾಗಿ, 2 ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗಿರುವಂತಹ ಸೋಲಿಲ್ಲದ ಸರದಾರ ಅಂತಾನೆ ಕರೆಸಿಕೊಳ್ಳುವಂತಹ ಕರ್ನಾಟಕದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋಲಿಸೋದಕ್ಕೋಸ್ಕರ ಅತಿ ದೊಡ್ಡ ಪ್ಲಾನ್, ಮಾಸ್ಟರ್ ಪ್ಲಾನ್, ಗೇಮ್ ಅನ್ನ ಮಾಡಲಾಗಿದೆ. ಇದೆಲ್ಲದರ ಒಂದು
ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇರೋದು ಬಿಜೆಪಿ ನೀಡಿರುವಂತ ಟಾಸ್ಕ್ ಅದು ರಾಜನಾಥ್ ಸಿಂಗ್ ಅವರಿಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಂತವರು ಹಾಗೆ ಕೇಂದ್ರದ ಗೃಹ ಸಚಿವರಾಗಿರುವಂತ ರಾಜನಾಥ್ ಸಿಂಗ್ ಅವರಿಗೆ ಈ ಒಂದು ಟಾಸ್ಕ್ ಅನ್ನ ನೀಡಲಾಗಿದೆ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸೋಲಿನ ಭೀತಿ ಎದುರಾಗಿದೆಯಾ ಅನ್ನುವ ಪ್ರಶ್ನೆ ಕೂಡ ಎದುರಾಗಿದೆ. ಸೊ ಹೀಗಾಗಿನೇ ಮಲ್ಲಿಕಾರ್ಜುನ ಖರ್ಗೆ ಅವರು ಸಮಾವೇಶಗಳಲ್ಲಿ ಈಗ ಭಾವನಾತ್ಮಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತನಾಡ್ತಿದ್ದಾರಾ ಅನ್ನುವ ಪ್ರಶ್ನೆ ಕೂಡ ಇದೆ.